ವಿಶ್ವಕರ್ಮ ಜನಾಂಗದ ಅಖಂಡ ಪೂಜೆಯ ಮುಕ್ತಾಯ ಸಮಾರಂಭ ಕಂದವಾರ ಕಾಳಿಕಾಂಬಾ ಕಮಟೇಶ್ವರ ದೇವಾಲಯದಿಂದ ಅದ್ಧೂರಿ ಮೆರವಣಿಗೆ ಕೈಕೌಶಲವನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿರುವ ವಿಶ್ವಕರ್ಮ ಜನಾಂಗದಲ್ಲಿ ಬಡವರು ಸಹ ಇದ್ದಾರೆ ಇವರಿಗೆ ಸರ್ಕಾರ ವಿಶೇಷ ಯೋಜನೆಗಳನ್ನು ರೂಪಿಸಬೇಕು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಜನಾಂಗವನ್ನು ಮುಖ್ಯ ವಾಹಿನಿಗೆ ತರಲಿಕ್ಕೆ ಪ್ರಯತ್ನ ಮಾಡಬೇಕು ಇಂದು ನಡೆದ ಅದ್ಧೂರಿ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತೇನೆ ಅಂತ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದರು ಚಿಕ್ಕಬಳ್ಳಾಪುರ ನಗರದ ಕಂದವಾರ ಕಾಳಿಕಾಂಬ ಕಮಟೇಶ್ವರ ದೇವಾಲಯದಿಂದ ವಿಶ್ವಕರ್ಮ ಮೂರ್ತಿ ಇರುವ ರಥವನ್ನು ನಗರದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ವಿಶ್ವಕರ್ಮ 8ನೇ ವಾರ್ಷಿಕೋತ್ಸವದ ಮುಕ್ತಾಯ ಸಮಾರಂಭವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು 17ರಂದು ಪಾಪಾಗ್ನಿ ಮಠದಲ್ಲಿ ಜಿಲ್ಲಾಡಳಿತ ಹಮ್ಮಿಕೊಂಡಿದ್ದ ವಿಶ್ವಕರ್ಮ ಜಯಂತಿಯೊಂದು ಪ್ರಾರಂಭವಾದ ಜಯಂತೋತ್ಸವವನ್ನು ಇಂದು ಅದ್ಧೂರಿ ಮೆರವಣಿಗೆ ಮೂಲಕ ಮುಕ್ತಾಯಗೊಳಿಸಲಾಯಿತು ಕಂದವಾರದಲ್ಲಿರುವ ಕಾಳಿಕಾಂಬ ಕಮಟೇಶ್ವರದಿಂದ ಪ್ರಾರಂಭಗೊಂಡ ಅದ್ಧೂರಿ ಮೆರವಣಿಗೆಯಲ್ಲಿ ಜನಪದ ಕಲಾತಂಡಗಳು ವೀರಗಾಸೆ ಡೊಳ್ಳು ಕುಣಿತ ತಮಟೆ ಸದ್ದಿಗೆ ಜನಾಂಗದ ಮಹಿಳೆಯರು ಸ್ಟೆಪ್ ಹಾಕಿ ಖುಷಿಪಟ್ಟರು ಅದ್ಧೂರಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಸಮುದಾಯದ ಜನರಿಗೆ ಶುಭ ಕೋರಿದ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ವಿಶ್ವಕರ್ಮ ಜನಾಂಗದ ಅಭಿವೃದ್ಧಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಜನಾಂಗದ ಆರ್ಥಿಕ ಸದೃಢತೆಗೆ ವಿವಿಧ ಯೋಜನೆಗಳನ್ನು ರೂಪಿಸಿ 13,000 ಕೋಟಿ ರೂಪಾಯಿಗಳನ್ನು ಮೊಟ್ಟ ಮೊದಲ ಬಾರಿಗೆ ಸೆಪ್ಟೆಂಬರ್ 18ರಂದು ವಿಶ್ವಕರ್ಮ ಜನಾಂಗಕ್ಕೆ ಕೊಟ್ಟಿದ್ದಾರೆ ಹಾಗಾಗಿ ಇವತ್ತು ನಮ್ಮ ಸರ್ಕಾರ ಈ ಜನಾಂಗದ ಬಗ್ಗೆ ವಿಶೇಷ ಕಾಳಜಿಯನ್ನು ಇಟ್ಕೊಂಡಿದೆ ಅಂತ ಹೇಳಿದರು ಈ ವೇಳೆ ಮಾತನಾಡಿದ ವಿಶ್ವಕರ್ಮ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ನವೀನ್ ಕುಮಾರ್ ಈ ವಿಶ್ವಕರ್ಮ ಉತ್ಸವ ಕಳೆದ 8 ವರ್ಷಗಳಿಂದ ಸತತವಾಗಿ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಿದ್ದೇವೆ ಈ ಬಾರಿ ವಿಶೇಷ ಏನಂದ್ರೆ ಉತ್ಸವ ಮೂರ್ತಿ 420 ಕೆಜಿ ಕಂಚಿನಿಂದ ಮಾಡಿಸಲಾಗಿದೆ ಪಂಚಲೋಹದ ಈ ವಿಗ್ರಹವನ್ನು 1 ವರ್ಷದಿಂದ ಸಿದ್ಧಪಡಿಸಿದ್ದು ಪಾಪಾಗ್ನಿ ಮಠದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ದೃಷ್ಟಿ ಪೂಜೆ 9 ದಿನಗಳ ಕಾಲ ಅಖಂಡ ಪೂಜೆಯನ್ನು ಮಾಡಿ ನಿನ್ನೆ ರಾತ್ರಿ ತಾಲೂಕಿನ ಕಳವಾರ ಮೈಪನಹಳ್ಳಿ ಚಿಕ್ಕಬಳ್ಳಾಪುರ ಯಳವಳ್ಳಿ ನಂದಿ ಗೆಂಟಗನಹಳ್ಳಿ ಮುಗಿದ ನಂತರ ಟಾಪಾಗ್ನಿ ಮಠಕ್ಕೆ ತಲುಪಿತು ಇಂದು ನಗರದಲ್ಲಿ ಮೂರ್ತಿಯನ್ನು ಪೂಜಿಸಿ ನಗರದಲ್ಲಿ ಮೆರವಣಿಗೆಯನ್ನು ಮಾಡಿಸಿದ್ದೇವೆ ಎಂದರು ಉತ್ಸವ ಮುಗಿದ ನಂತರ ಬಂದಂತಹ ಭಕ್ತಾದಿಗಳಿಗೆ ಊಟ ವ್ಯವಸ್ಥೆ ಹಮ್ಮಿಕೊಳ್ಳಲಾಯಿತು ಇನ್ನು ಅದ್ಧೂರಿ ಮೆರವಣಿಗೆಯಲ್ಲಿ ನಗರಸಭಾ ಸದಸ್ಯರು ಸುಬ್ರಹ್ಮಣ್ಯ ಆಚಾರಿ ಮಂಜುನಾಥ್ ಆಚಾರಿ ನಗರಸಭಾ ಮಾಜಿ ಅಧ್ಯಕ್ಷ ಆನಂದ ಬಾಬುರೆಡ್ಡಿ ಹಲಸೂರು ಮಂಜುನಾಥ್ ನಗರಸಭಾ ಮಾಜಿ ಸದಸ್ಯರು ಸಮಾಜದ ಪ್ರಮುಖ ಹಿರಿಯ ಮುಖಂಡರು ಮಹಿಳೆಯರು ಭಾಗವಹಿಸಿದ್ರು ವರದಿ ನಂದಿ ರಾಜೇಶ್ ಜನಾಂಗದವರು ನಮ್ಮೆಲ್ಲ ಹಿರಿಯ ಮುಖಂಡರುಗಳು ನಮ್ಮ ನಗರಸಭೆ ಅಧ್ಯಕ್ಷರು ನಗರಸಭೆ ಸದಸ್ಯರುಗಳು ಮಂಜುನಾಥ್ ಆಚಾರ್ಯವರು ಸುಬ್ರಹ್ಮಣ್ಯಾಚಾರ್ಯವರು ಸತೀಶ್ರವರು ಯತೀಶ್ ಅವರು ಹೀಗೆ ಎಲ್ಲ ನಮ್ಮ ಮುಖಂಡರುಗಳು ಸೇರಿ ವಿಜೃಂಭಣೆಯಿಂದ ಇವತ್ತು ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಕಳೆದ 10 ವರ್ಷಗಳಿಗೂ ಹೆಚ್ಚು ಕಾಲದಿಂದ ನಾನು ಈ ಜಯಂತಿಯಲ್ಲಿ ಅವರ ಸಡಗರದಲ್ಲಿ ನಾನು ಭಾಗಿಯಾಗಿರ್ತಾ ಇದ್ದೆ ಈ ಬಾರಿ ಕೂಡ ಅವರು ನನ್ನನ್ನು ಆಮಂತ್ರಣ ಮಾಡಿದ್ದಾರೆ ಅತ್ಯಂತ ಸಂತೋಷದಿಂದ ಅತ್ಯಂತ ಭಕ್ತಿಯಿಂದ ಇವತ್ತು ನಾನು ಅವರ ಜೊತೆಯಲ್ಲಿ ಪಾಲ್ಗೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದೇನೆ ಇವತ್ತು ಏನು ಎಲ್ಲ ಜಲಾಶಯಗಳು ಒಣಗಿ ಹೋಗ್ತಾ ಇದೆ ಬತ್ತಿ ಹೋಗ್ತಾ ಇದೆ ಮತ್ತೆ ಮಳೆ ಹೆಚ್ಚಾಗಲಿ ಮಳೆ ಬೆಳೆ ಎಲ್ಲ ಕೂಡ ಈ ರಾಜ್ಯದಲ್ಲಿ ಉತ್ಕೃಷ್ಟವಾಗಿ ಆಗಲಿ ರೈತರ ಬಾಳು ಹಸಿನಾಗಬೇಕು ಅಂತೇಳಿ
ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ. ಈ ಜನಾಂಗದವ್ರಿಗೂ ಕೂಡ ಒಳ್ಳೆಯದಾಗಬೇಕು. ಶ್ರಮಪಟ್ಟು ಕಾಯಕವನ್ನೇ ನಂಬಿರ್ತಕ್ಕಂಥ, ಕೈಕುಶಲವನ್ನೇ ನಂಬಿರ್ತಕ್ಕಂಥ ಒಂದು ಜನಾಂಗ ಆಗಿದೆ ಇದು. ಅನೇಕರು ಇಲ್ಲಿ ಬಡವರು ಕೂಡ ಇದ್ದಾರೆ. ಹಾಗಾಗಿ ಸರ್ಕಾರಗಳು ವಿಶೇಷ ಯೋಜನೆಗಳು ಸೌಲಭ್ಯಗಳನ್ನು ಈ ಜನಾಂಗದವ್ರಿಗೂ ಕೂಡ ವಿಸ್ತರಣೆ ಮಾಡಬೇಕು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಈ ಒಂದು ಜನಾಂಗವನ್ನು ಮುಖ್ಯ ವಾಹಿನಿಯಲ್ಲಿ ಬರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಸರ್ಕಾರಗಳು ಮಾಡಬೇಕು. ಪ್ರಥಮ ವಾಸ್ತು ಪುರುಷ ಅಂತಂದದ್ದು ಹೌದು, ಇದರಲ್ಲಿ ಉಲ್ಲೇಖ ಇದೆ. ಪ್ರಥಮ ವಾಸ್ತು ಪುರುಷ ಹೌದು. ಈಗಾಗಲೇ ತಮಗೆ ಗೊತ್ತಿರ್ಬೋದು, ಮೊನ್ನೆ ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಈ ಒಂದು ಕೈಕುಶಲ ಸಮುದಾಯಗಳಿಗೆ ಅವರ ಒಂದು ಒಂದು ವೃತ್ತಿಯಲ್ಲಿ ಇನ್ನಷ್ಟು ವೃತ್ತಿ ಬದುಕಿನಲ್ಲಿ ಮುಂದೆ ಬರಬೇಕು, ಮುಖ್ಯವಾಹಿನಿಯಲ್ಲಿ ಮತ್ತು ಆರ್ಥಿಕವಾಗಿ ಸದೃಢರಾಗಬೇಕು ಅಂತೇಳಿ ವಿವಿಧ ಯೋಜನೆಗಳನ್ನು ರೂಪಿಸಿ 13,000 ಕೋಟಿ ರೂಪಾಯಿಗಳನ್ನು ಮೊಟ್ಟ ಮೊದಲನೇ ಬಾರಿಗೆ ಮೊನ್ನೆ ಸೆಪ್ಟೆಂಬರ್ 18 ಶ್ರೀ ನರೇಂದ್ರ ಮೋದಿಜಿರವರು ಕೊಟ್ಟಿದ್ದಾರೆ ಈ ಜನಾಂಗಕ್ಕೆ. ಹಾಗಾಗಿ ಇವತ್ತು ನಮ್ಮ ಸರ್ಕಾರ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಈ ಜನಾಂಗದ ಬಗ್ಗೆ ವಿಶೇಷ ಕಾಳಜಿಯನ್ನು ಬದ್ಧತೆಯನ್ನು ಇಟ್ಕೊಂಡಿದೆ. ತಾವು ಹೇಳಿದಾಗೆ ವಿಶ್ವಕರ್ಮ ಇವತ್ತು ಅನೇಕ ಇವತ್ತು ವೃತ್ತಿಗಳಲ್ಲಿ ಮತ್ತು ಇವತ್ತು ಕೈಕುಶಲ ಇದು ಮಾಡುವಾಗ ವಿಶ್ವಕರ್ಮಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಧನ್ಯತಾ ಭಾವ ಯಾಕಿದೆ ಅಂತಂದರೆ, ಇವತ್ತು ಇಡೀ ಭೂಮಂಡಲದ ಸೃಷ್ಟಿಕರ್ತರಲ್ಲಿ ಆದಿಗುರು, ಆದಿ ಪ್ರಥಮ ಗುರು ಅಂತ ಹೇಳ್ಬಿಟ್ಟು ವಿಶ್ವಕರ್ಮವನ್ನು ನಾವು ಕರಿತೇವೆ. ತಮಗೆ ಗೊತ್ತಿದೆ, 3 ಕೋಟಿ ದೇವರುಗಳನ್ನು ಕೂಡ ಇವತ್ತು ಸೃಷ್ಟಿ ಮಾಡಿರ್ತಕ್ಕಂತಹ ಒಬ್ಬ ಮಹಾನುಭಾವ, ಪುಣ್ಯಪುರುಷ. ಅದಕ್ಕೋಸ್ಕರನೇ ಇವತ್ತು ಜಾತ್ಯಾತೀತವಾಗಿ ಇವತ್ತು ವಿಶ್ವಕರ್ಮನ ಆಧರಿಸುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಬೇಕು. ಗುರುಭ್ಯೋ ನಮಃ. ಶ್ರೀ ವಿಶ್ವಕರ್ಮ ಪ್ರಬ್ರಹ್ಮಣೇ ನಮಃ. ನನ್ನ ಹೆಸರು ನವೀನ್ ಕುಮಾರ್ ಅಂತ, ವಿಶ್ವಕರ್ಮ ಉತ್ಸವ ಸಮಿತಿಯ ಅಧ್ಯಕ್ಷ. ಈ ವಿಶ್ವಕರ್ಮ ಉತ್ಸವ ಕಳೆದ 8 ವರ್ಷಗಳಿಂದ ಸತತವಾಗಿ ವಿಜೃಂಭಣೆಯಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಈ ಬಾರಿ ಏನಪ್ಪ ವಿಶೇಷ ಅಂತಂದರೆ, ನಮ್ಮ ಉತ್ಸವ ಮೂರ್ತಿ ಯಾವಾಗಲೂ ಬೇರೆ ಕಡೆಯಿಂದ ಒಂದು ಬಾಡಿಗೆಗೆ ಅಂತ ತರ್ತಾ ಇದ್ವಿ. ಆ ಮೂರ್ತಿಯನ್ನು ಇವಾಗ ಸ್ವತಃ ನಾವೇ ರೆಡಿ ಮಾಡಿಸಿದ್ದೀವಿ. ಇದು 420 ಕೆಜಿ ತೂಕ ಇರೋವಂಥದ್ದು, ದೊಡ್ಡದು 450 ಕೆಜಿವರೆಗೂ ಬರುತ್ತೆ. ಪಂಚಲೋಹದ ವಿಗ್ರಹ. ಈ ವಿಗ್ರಹವನ್ನು 1 ವರ್ಷದಿಂದ ನಾವು ರೆಡಿ ಮಾಡಿಸಿದ್ದೀವಿ. ಇವಾಗ ಅದು ಕಂಪ್ಲೀಟ್ ಆಗಿದೆ. ಆ ದೇವರನ್ನು ಈ ಪಾಪಾಗ್ನಿ ಮಠದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ದೃಷ್ಟಿಪೂಜೆ ಅಂಥೇಳಿ 9 ದಿನಗಳ ಕಾಲ ಅಖಂಡ ಪೂಜೆಯನ್ನು ಮಾಡಿಸಿದ್ವಿ. ಇವಾಗ 9 ದಿನಗಳು ಕಂಪ್ಲೀಟ್ ಆಗಿದೆ. 12ನೇ ದಿನ ಇದು ಪ್ರಾಣ ಪ್ರತಿಷ್ಠಾಪನೆ ಮುಗಿದಿದೆ. ದೇವರನ್ನು 7 ಊರಲ್ಲಿ ಮೆರವಣಿಗೆ ಮಾಡಬೇಕು. ಇದು ಶಾಸ್ತ್ರೋಕ್ತವಾಗಿ ನಮ್ಮ ಎಲ್ಲ ಪೂಜಾ ಕೈಂಕರ್ಯಗಳನ್ನು ಮುಗಿಸಿದ್ದೀವಿ. ಈ ಪೂಜೆಯ ನಂತರ ಇವಾಗ ನಮ್ಮ ಚಿಕ್ಕಬಳ್ಳಾಪುರ ನಗರದ ಎಲ್ಲ ರಾಜಬೀದಿಗಳಲ್ಲಿ ಮೆರವಣಿಗೆ ಇದೆ. ಈ ವಿಶ್ವೋತ್ಸವವನ್ನು ಸುಮಾರು 8ನೇ ವಾರ್ಷಿಕೋತ್ಸವ ನಾವು ನಡೆಸ್ಕೊಂಬರ್ತಾ ಇರೋದು. 2016 ಈ ಕಾರ್ಯಕ್ರಮ ನಾವು ಈ ಜಯಂತ್ಯೋತ್ಸವವನ್ನು ಪ್ರಾರಂಭ ಮಾಡಿದ್ದು. ಈ ಜಯಂತ್ಯೋತ್ಸವ ಪ್ರಾರಂಭ ಮಾಡೋದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಸರ್ಕಾರದಿಂದ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತೇಳಿ ಘೋಷಣೆ ಮಾಡ್ತು. ಆ ಘೋಷಣೆ ಮಾಡಿದ ಪ್ರತಿ ವರ್ಷ ಆ ವರ್ಷದಿಂದ ಶುರುವಾಗಿರೋದು ಈ ವರ್ಷದವರೆಗೂ ನಾವು ಯಾವತ್ತೂ ನಿಲ್ಲಿಸಿಲ್ಲ. ಕರೋನಾ ಅಂಥ ಸಮಯದಲ್ಲಿಯೂ ನಾವು ಸಾಧಾರಣವಾಗಿ ಒಂದು ದೇವರ ಪೂಜಾ ಕಾರ್ಯಕ್ರಮವನ್ನು ಮುಗಿಸಿ ಅದೇ ದುಡ್ಡನ್ನು ನಾವು ಜನರಿಗೆ ಆವಾಗ ಫುಡ್ ಕಿಟ್ ಅಂತ ಮಾಡಿ ಹಂಚಿಬಿಟ್ಟಿದ್ದೀವಿ. ಒಂದ್ಸರಿ ಇದು ಮಳೆ ಜಾಸ್ತಿ ಆಗಿ ರೈತರಿಗೆಲ್ಲ ಹಾನಿಯಾಗಿತ್ತು. ಆವಾಗ ನಾವು ಸರ್ಕಾರದಿಂದ ಯಾವುದೇ ಹಣ ತೊಗೊಂಡಿಲ್ಲ. ನಮ್ಮ ಕಡೆಯಿಂದ ಬಂದಿರತಕ್ಕಂಥ ಹಣನೆಲ್ಲ ಸರ್ಕಾರಕ್ಕೆ ವಾಪಸ್ ಕೊಟ್ಟಿದ್ವಿ. ಅದಾದ ನಂತರ ನಮ್ಮ ವಿಶ್ವಕರ ಉತ್ಸವ ಸಮಿತಿಯಿಂದ ನಾವು ಏನೇನು ಪೂಜಾ ಕೈಂಕರ್ಯಗಳು ಮಾಡಬೇಕೋ ಪ್ರತಿ ವರ್ಷವೂ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನೋಡಿ, ನಮ್ಮದು ಇರೋದು ತಾಲೂಕು ಮಟ್ಟನೇ, ಆದರೆ
ನಮ್ಮ ಸುತ್ತಮುತ್ತಲಿರತಕ್ಕಂಥ ಎಲ್ಲ ಗ್ರಾಮಗಳು ಅಂದರೆ ಕಣಜನಹಳ್ಳಿ, ನಂದಿ, ನಲಕದ್ರೆನಹಳ್ಳಿ, ಮಂಡಿಕಳ್ಳಿ ಹೋಬಳಿ ಎಲ್ಲ ಕಡೆಯಿಂದ ನಮ್ಮ ಜನಾಂಗದ ಜನರು ಬಂದಿದ್ದಾರೆ. ಇವತ್ತು ಎಲ್ಲ ಕಡೆಯಿಂದ ಅಧ್ಯಕ್ಷರು ಉಪಾಧ್ಯಕ್ಷರುಗಳೆಲ್ಲ ಬಂದಿದ್ದಾರೆ. ಇವರೆಲ್ಲ ತಮ್ಮದೇ ಆದಂತಹ ಅಲ್ಲಿನ ಊರಿನ ಜನಸಂಖ್ಯೆಯನ್ನು ತಗೊಂಡು ಜೊತೆಗೆ ನಮ್ಮ ಜೊತೆಗೇನು ಒಗ್ಗೂಡಿ ಅವರ ಒಂದು ಪಲ್ಲಕ್ಕಿಯನ್ನು ನಮ್ಮ ಜೊತೆಗೆ ಸೇರಿಸ್ಕೊಂಡಿದ್ದಾರೆ. ನಾವೆಲ್ಲ ಒಟ್ಟಾಗಿ ಪ್ರತಿ ವರ್ಷ ಒಟ್ಟಾಗಿ ನಾವು ಮಾಡ್ತಾಯಿದ್ದೀವಿ. ಆ ಪಲ್ಲಕ್ಕಿಗಳೇನಿದೆ, ಕಣಜನಹಳ್ಳಿಯಿಂದ ಬರ್ತಾ ಇರೋ ಪಲ್ಲಕ್ಕಿ, ನಂದಿ ಮತ್ತು ನಲಕದ್ರಹಳ್ಳಿಯಿಂದ ಬರ್ತಾ ಇರೋ ಪಲ್ಲಕ್ಕಿಗಳು ನಮ್ಮ ಮೆರವಣಿಗೆ ಮೆರವಣಿಗೆ ಸಮಯಕ್ಕೆ ಕರೆಕ್ಟಾಗಿ ನಮ್ಮ ಜೊತೆಗೆ ಅವರು ಜೊತೆಗೆ ಜೊತೆಗೂಡಿ ನಾವೆಲ್ಲ ಒಟ್ಟಿಗೆ ಮೆರವಣಿಗೆ ಮಾಡ್ತೀವಿ. ಇದಕ್ಕೆ ಹೆಚ್ಚಿನ ಸಹಕಾರ ಕೊಟ್ಟಿರ್ತಕ್ಕಂಥವರು ನಮ್ಮ ಮಹಿಳಾ ಘಟಕದವರು. ಊರಿನ ಎಲ್ಲ ಬೀದಿಗಳಲ್ಲಿ ನಮ್ಮ ಜನಾಂಗದ ಜನರನ್ನು ಹುಡುಕಿ ನಮ್ಮ ಎಲ್ಲ ಜನರಿಗೂ ಒಂದು ಪತ್ರಿಕೆಯನ್ನು ಕೊಟ್ಟು ಆಹ್ವಾನ ಕೊಟ್ಟು ಇವತ್ತು ಇಷ್ಟು ಜನಕ್ಕೆ ಜನಸಂಖ್ಯೆಯನ್ನು ಸೇರಿಸಿದ್ದಾರೆ. ನಮ್ಮ ಸಂಘದ ಹಿರಿಯ ನಾಯಕರಿದ್ದಾರೆ, ಹಾಗೆ ನಮ್ಮ ಸಮಿತಿಯ ಸದಸ್ಯರಿಗೆಲ್ಲ ಸನ್ಮಾನ ಮಾಡಿದ್ದೀವಿ. ಹಾಗೆ ನಮಗೆ ನಮ್ಮ ಈ ಉತ್ಸವಕ್ಕೆ ಯಾರ್ಯಾರು ನಮಗೆ ಹೆಚ್ಚಿಗೆ ನಮ್ಮ ಜೊತೆಗೆ ಸೇರಿ ನಮಗೆ ಸಹಕಾರ ಕೊಟ್ಟಿದ್ದಾರೋ ಅವ್ರಿಗೆಲ್ಲ ಸನ್ಮಾನ ಮಾಡಿದ್ದೀವಿ. ಕಾರ್ಯಕ್ರಮದ ಈ ಕಾರ್ಯಕ್ರಮಕ್ಕೆ ಇವರು ನಮ್ಮ ಅಧ್ಯಕ್ಷರುಗಳು ಮತ್ತು ಪಂಚನಂದಿ ಪಾಪಾಗ್ನಿ ಕ್ಷೇತ್ರದ ಟ್ರಸ್ಟ್ ಮೆಂಬರ್ಸು, ಹಾಗೆ ನಮ್ಮ ನಂದಿಯಿಂದ ಬಂದಿರತಕ್ಕಂಥ ಅಧ್ಯಕ್ಷರುಗಳು, ನಲಕದ್ರಹಳ್ಳಿಯಿಂದ ಬಂದಿದ್ದಾರೆ, ಹಾಗೆ ಕಂಜನಹಳ್ಳಿಯಿಂದ ಬಂದಿದ್ದಾರೆ, ಎಲ್ಲ ಕಡೆಯಿಂದ ಬಂದಿದ್ದಾರೆ. ನಾವು ಈ ಉತ್ಸವವನ್ನು ತುಂಬ ಸಿಂಪಲಾಗಿ ಚಿಕ್ಕದಾಗೆ ಮಾಡ್ತಾ ಇದ್ದಿದ್ದು. ನಮ್ಮ ಉತ್ಸವಕ್ಕೆ ಜನರು ನೋಡ್ತಾ ಅವರಾಗವರೇ ಖುದ್ದಾಗಿ ಬಂದು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಥ್ಯಾಂಕ್ ಯು.